ಎಲ್ಲರಿಗೂ ನಮಸ್ಕಾರಗಳು. ಆರೋಗ್ಯವಂತ ಮಗು ಈ ಯೂಟ್ಯೂಬ್ ವಿಡಿಯೋ ಸಂಚಿಕೆಯ ಮುಂದಿನ ವಿಡಿಯೋ. ಈ ದಿನ ನಾವು ಮಕ್ಕಳ ತಲೆಯಲ್ಲಿ ನೀರು ತುಂಬಿಕೊಳ್ಳುವುದು, ಅಂದರೆ ಇದನ್ನು ಮೆಡಿಕಲ್ ಟರ್ಮಿನಾಲಜಿಯಲ್ಲಿ ಹೈಡ್ರೋಕೆಫಲಸ್ ಅಂತ ಹೇಳ್ತಾರೆ, ಈ ಒಂದು ಮಕ್ಕಳ ಆರೋಗ್ಯ ಸಮಸ್ಯೆ ಕುರಿತು ತಿಳಿದುಕೊಳ್ಳೋಣ. ನಿಮಗೆಲ್ಲರಿಗೂ ತಿಳಿದಿರುವಂತೆ ನಮ್ಮ ಮೆದುಳಿಗೆ ದೇಹದ ಇತರ ಭಾಗಗಳಿಗೆ ರಕ್ತ ಸಂಚಾರ ಆಗುವಂತೆ ರಕ್ತ ಸಂಚಾರ ಆಗುತ್ತದೆ, ಮತ್ತು ಇದಲ್ಲದೆ ಮೆದುಳಿನ ಭಾಗಕ್ಕೆ ಮಾತ್ರ ಸೀಮಿತವಾದ ಒಂದು ನೀರಿನ ಅಂಶವುಳ್ಳ ದ್ರವರೂಪದ ಪದಾರ್ಥವು ಮೆದುಳು ಮತ್ತು ನಮ್ಮ ನರಬಳ್ಳಿ ಅಂದರೆ ಬ್ರೈನ್ ಮತ್ತು ಸ್ಪೈನಲ್ ಕಾರ್ಡ್ ಇವುಗಳಿಗೆ ರಕ್ತದ ಥರನೇ ಆಹಾರ ಕಲ್ಮಶಗಳನ್ನು ಸಪ್ಲೈ ಮಾಡೋಕ್ಕೆ ಸೀಮಿತವಾಗಿದೆ. ಇದು ದೇಹದ ಬೇರೆ ಅಂಗಗಳಿಗೆ ಕನೆಕ್ಷನ್ ಇಲ್ಲ, ಇದು ಬರೀ ಮೆದುಳು ಮತ್ತು ಬೆನ್ನುಹುರಿ ಬ್ರೈನ್ ಸ್ಪೈನಲ್ ಕಾರ್ಡ್. ಈ ಬ್ರೈನ್ ಒಳಗೆ ಕಲೆಕ್ಷನ್ ಆಗೋಕ್ಕೆ ಮೂರ್ನಾಲ್ಕು ಚಿಕ್ಕ ಚಿಕ್ಕ ಕವಾಟಗಳಿವೆ, ಮತ್ತು ಬೆನ್ನುಹುರಿಯಲ್ಲಿ ಒಂದು ಕೆನಾಲ್ ಇದೆ. ಸೊ ಬ್ರೈನಲ್ಲಿರ್ತಕ್ಕಂಥ ಚಿಕ್ಕ ಚಿಕ್ಕ ಕವಾಟಗಳಿಗೆ ಮೊದಲು ಎರಡು ಲ್ಯಾಟ್ರಲ್ ವೆಂಟ್ರಿಕಲ್ ಅಂತ ಇದೆ, ಅವೆರಡು ಸೇರ್ಕೊಂಬಿಟ್ಟು ಥರ್ಡ್ ವೆಂಟ್ರಿಕಲ್ ಆಗುತ್ತೆ, ಥರ್ಡ್ ವೆಂಟ್ರಿಕಲ್ನಿಂದ ಫೋರ್ತ್ ವೆಂಟ್ರಿಕಲ್ ಆಗುತ್ತೆ, ಅದರಿಂದ ಈ ಸ್ಪೈನಲ್ ಕೆನಾಲ್ ಇದರಲ್ಲಿ ಕನೆಕ್ಷನ್ ಇದೆ. ಸೊ ಇದರಲ್ಲಿ ನಿರಂತರವಾಗಿ ನೀರು ಮೆದುಳಿನ ನೀರು ಅಂತ ಕರೆಯೋದು. ಇದನ್ನು CSF ಅಂದರೆ ಸೆರೆಬ್ರೋ ಸ್ಪೈನಲ್ ಫ್ಲೂಯಿಡ್ ಅಂತ ಕರಿತೀವಿ. ಈಗ ಸುಮಾರು ನೀವು ಆಪ್ರೇಷನ್ ಗೀಪ್ರೇಷನ್ ಮಾಡುವಾಗ ಎಚ್ಚರ ತಪ್ಪಿಸೋದಕ್ಕಿಂತ ಮುಂಚೆ, ಅಂದರೆ ನಿಮಗೆ ಪೂರ್ತಿ ಎಚ್ಚರ ತಪ್ಪಿಸಲ್ಲ, ಪೂರ್ತಿ ಎಚ್ಚರ ತಪ್ಪಿಸೋದಕ್ಕೆ ಜನರಲ್ ಅನಸ್ಥೀಸಿಯಾ ಅಂತಾರೆ. ಅಲ್ಲಿ ನಿಮಗೆ ಮೈ ಮೇಲೆ ಸ್ವಲ್ಪನೂ ಪ್ರಜ್ಞೆ ಇರಲ್ಲ, ಏನು ನಡೀತದೆ ಅಂತ ಗೊತ್ತಾಗಲ್ಲ. ಆದರೆ ಈ ನಮ್ಮ ಹೊಟ್ಟೆ ಭಾಗಕ್ಕೆ, ಈ ಶ್ವಾಸಕೋಶದ ಕೆಳಭಾಗಕ್ಕೆ ಕಾಲು, ಈ ಸಿಜೇರಿಯನ್ ಸೆಕ್ಷನ್ನು ಮತ್ತು ಹೊಟ್ಟೆಕೆಲ್ಲ ಆಪ್ರೇಷನ್ನು ಮಾಡುವಾಗ ಬರೀ ನಿಮಗೆ ನೋವು ಗೊತ್ತಾಗಬಾರ್ದು, ಆಪ್ರೇಷನ್ ಮಾಡುವಾಗ ಕುಯ್ಯೋದು ಮಾಡೋದು ಯಾವುದು ಗೊತ್ತಾಗಲ್ಲ, ಆದರೆ ನಿಮಗೆ ಎಚ್ಚರ ಇರುತ್ತೆ, ಡಾಕ್ಟ್ರುಗಳು ಮಾತಾಡೋದೆಲ್ಲ ಕೇಳಿಸುತ್ತೆ. ಆಮೇಲೆ ಕೆಲವೊಂದು ಸರಿ ಅವ್ರು ಆಪ್ರೇಷನ್ ಮಾಡುವಾಗ ಮುಟ್ಟೋದು ಗಿಟ್ಟೋದು ಗೊತ್ತಾಗ್ಬೋದು, ಆದರೆ ನೋವು ಗೊತ್ತಾಗಲ್ಲ. ಸೊ ಈ ಥರದ ಒಂದು ಅನಸ್ಥೇಷ್ಯಾ ಕೊಡುವಾಗ ಇದಕ್ಕೆ ಸ್ಪೈನಲ್ ಅನಸ್ಥೇಷ್ಯಾ ಅಂತವಿ. ಅದು ಏನಪ್ಪ ಅಂದರೆ ಈ ಮೆದುಳಲ್ಲಿ ನೀರು ಇರ್ತದಲ್ಲ, ಆ ನೀರಿನೊಳಕ್ಕೆ ನಿಮಗೆ ನೋವು ಗೊತ್ತಾಗದಂತೆ ಇಂಜೆಕ್ಷನ್ ಸುಸ್ತಾರೆ. ನೀವು ನೋಡಿರ್ಬೋದು, ಬಗ್ಗೆಳ್ರಿ, ಬಗ್ಗೆ ಕೂತ್ಕೊಳ್ರಮ್ಮ, ಬಗ್ಗೆ ಕೂತ್ಕೊಳ್ರಪ್ಪ, ನಿಮ್ಮ ಬೆನ್ನಲ್ಲಿ ಒಂದು ಸಣ್ಣ ಇಂಜೆಕ್ಷನ್ ಆಗ್ತವೆ ಅಂತಂದು ಎಚ್ಚರ ತಪ್ಪಿಸ ಡಾಕ್ಟ್ರು ಅನಸ್ಥೆಟಿಸ್ಟ್ ಹೇಳ್ತಿರ್ತಾರೆ. ಅದು ಏನಪ್ಪ ಅಂದರೆ ಈ ಮೆದುಳಲ್ಲಿರ್ತಕ್ಕಂಥ ನೀರಿನೊಳಕ್ಕೆ ಇಂಜೆಕ್ಷನ್ ಕೊಟ್ಬಿಟ್ಟು ಅವಾಗ ನಿಮಗೆ ನೋವು ಏನೂ ಗೊತ್ತಾಗಲ್ಲ, ಆದರೆ ಮೈ ಮೇಲೆ ಪ್ರಜ್ಞೆ ಇರುತ್ತೆ, ಆಪ್ರೇಷನ್ ಮಾಡ್ತಾರೆ. ಆಪ್ರೇಷನ್ ಮಾಡಿದ ತಕ್ಷಣವೇ ಅದರದ್ದು ಒಂದು ಮೆಡಿಸಿನ್ ಎಫೆಕ್ಟ್ ಹೊರಟೋದ ತಕ್ಷಣ ಮೊದಲ ಥರ ನಿಮಗೆ ಕೈ ಕಾಲಾಡ್ಸೋಕ್ಕೆ ನೋವು ಎಲ್ಲ ಬರುತ್ತೆ. ಸೊ ಇದು CSF ಅಂತ. ಕೆಲವೊಂದು ಸರಿ ಏನಾಗುತ್ತೆ ಮಕ್ಕಳಲ್ಲಿ ಜನ್ಮದತ್ತವಾಗಿ ಅಥವಾ ಕೆಲವು ಕಾಯಿಲೆಗಳು ಬಂದಮೇಲೆ ಈ ಒಂದು ನೀರು ಹರಿಯೋಕ್ಕೆ ಏನು ಈ ಜಾಗ ಇದೆ ಮೆದುಳೊಳಗೆ, ಅದು ಕೆಲವು ಸರಿ ಬ್ಲಾಕ್ ಆಗಿಬಿಡುತ್ತೆ. ಬ್ಲಾಕ್ ಆದಾಗ ಏನಾಗುತ್ತೆ, ತಲೆಯ ಭಾಗ ದೊಡ್ಡದಾಗಕ್ಕೆ ಶುರುವಾಗುತ್ತೆ. ಇದು ಮಗು ಹೊಟ್ಟೆ ಒಳಗೆ ಬೆಳೆಯುವಾಗಲೇ ಇಂದ ಶುರುವಾಗಿಬಿಟ್ಟು ಮಗು ದೊಡ್ಡದಾಗ್ತಾ ಇರುವಾಗ ಯಾವ ವಯಸ್ಸಿನಾಗ ಬೇಕಾದರೂ ಆಗ್ಬೋದು. ಇದಕ್ಕೆ ಈ ಮೊದಲೇ ಹೇಳ್ದಂಗೆ ಎರಡು ಕಾರಣಗಳಿದೆ. ಹುಟ್ಟಿದಾಗಿಂದನೇ ಮೆದುಳು ಚೆನ್ನಾಗಿ ಬೆಳೆದೇನೆ ಈ ಥರ ಆಗೋದು, ಹುಟ್ಟಿದ ನಂತರ ಕೆಲವು ಕಾಯಿಲೆಗಳು ಬಿಟ್ಟು ಬಂದು ಈ ಥರ ಬ್ಲಾಕ್ ಆಗೋದು. ಸೊ ಮಗು ಭ್ರೂಣಾವಸ್ಥೆಯಲ್ಲಿದ್ದಾಗ ಈ ಥರ ಯಾವ ಕಾಯಿಲೆಯಪ್ಪ ಅಂದರೆ ಒಂದು ಕ್ರೋಮೋಸೋಮಲ್ ಅನಾಮಲಿಸು, ಕ್ರೇನಿಯೋಫೇಸಿಯಲ್ ಡಿಫೆಕ್ಟ್ಸು, ಮೆದುಳು ಚೆನ್ನಾಗಿ ಬೆಳೆದೇ ಇರೋದು, ಮತ್ತು ಎಲ್ಲದಕ್ಕಿಂತ ಕಾಮನ್ನು ನ್ಯೂರಲ್ ಟ್ಯೂಬಲ್ ಡಿಫೆಕ್ಟ್ಸ್ ಅಂತ, ಮೈಲೋಸಿಲು, ಮೆನಿಂಗೋ ಮೈಲೋಸಿಲು. ಅಂದರೆ ಕೆಲವು ಸರಿ ಮಗು ಹುಟ್ಟಿದ ತಕ್ಷಣ ಬೆನ್ನಲ್ಲಿ ಗಂಟಿರುತ್ತೆ, ಎಲ್ಲ ಗಂಟು ಒಡೆದೋಗಿರುತ್ತೆ. ಇದು ವೆರಿ ಕಾಮನ್ಲಿ ಫೌಂಡ್ ನ್ಯೂರಲ್ ಟ್ಯೂಬಲ್ ಡಿಫೆಕ್ಟ್. ಇನ್ನು ಸಿಂಪಲ್ಲಾಗಿ ನೀವು ಮಗುಗೆ ಆಗದಂಗೆ ನೋಡ್ಕೊಳಕ್ಕೆ, ಈ ಪ್ರೆಗ್ನೆಂಟ್ ಅಂತ ಗೊತ್ತಾದ ತಕ್ಷಣ ಡಾಕ್ಟ್ರ್ ಹತ್ರ ಹೋದಾಗ ಅವ್ರು ಕನ್ಫರ್ಮ್ ಮಾಡಿಬಿಟ್ಟು ನಿಮಗೆ ಫೋಲಿಕ್ ಆ್ಯಸಿಡ್ ಅಂತ ಮಾತ್ರೆ ಕೊಡ್ತಾರೆ. ಕೆಲವು ತಾಯಂದಿರು ಇದು ನೆಗ್ಲೆಕ್ಟ್ ಮಾಡಿ ಹೊಸ್ಟು ಬಿಡ್ತಾರೆ, ಇವನ್ನೇನು ನುಂಗೋದು, ದಿನ ನುಂಗೋಕ್ಕಾಗಲ್ಲ, ನನಗೆ ವಾಂತಿ ಆಗುತ್ತೆ,
ಹಾಗೆ ಹೀಗೆ ಅಂತೇಳಿ. ಆದರೆ ಇದು ಒಂದು ಮಾತ್ರ ವೆರಿ ಇಂಪಾರ್ಟೆಂಟ್, ಈ ನ್ಯೂರಲ್ ಟ್ಯೂಬ್ ಡಿಫೆಕ್ಟು, ಈ ಮೆನಿಂಗೋಸಿಲ್ಲು, ಮೆನಿಂಗೋ ಮೈಲೋಸಿಲ್ಲು, ಇವನ್ನೆಲ್ಲ ಪ್ರಿವೆಂಟ್ ಮಾಡುತ್ತೆ ಫೋಲಿಕ್ ಆ್ಯಸಿಡ್. 3 ತಿಂಗಳು ತಗೋಬೇಕು 5 mg ಟ್ಯಾಬ್ಲೆಟ್. ಅವಾಗ ಬ್ರೈನ್ ಡೆವಲಪ್ಮೆಂಟ್, ಮಗು ಚೆನ್ನಾಗಾಗ್ಬಿಟ್ಟು ಈ ಥರದ ತೊಂದರೆ ಆಗಲ್ಲ. ಸೊ ಇದು ಜನ್ಮದತ್ವವಾಗಿ ಕಂಡು ಬರ್ತಕ್ಕಂಥ ಕೆಲವು ಕಾರಣಗಳು. ಇನ್ನು ಹುಟ್ಟಿದ ಮೇಲೆ ಕೆಲವು ಸಾರಿ ಮೆದುಳು ಜ್ವರ ಬರ್ಬೋದು, ಇಲ್ಲ ಮೆದುಳಲ್ಲಿ ಗಡ್ಡೆಗಳು ಬರ್ಬೋದು. ಚಿಕ್ಕ ಮಕ್ಕಳಿಗೂ ಸಹ ದೊಡ್ಡವರಿಗೆ ಆದಂಗೆ ಬ್ರೈನ್ ಕ್ಯಾನ್ಸರ್ಗಳು ಆಗ್ತವೆ, ಇಲ್ಲ ಆಕ್ಸಿಡೆಂಟ್ ಗೀಕ್ಸಿಡೆಂಟ್ಗಳಲ್ಲಿ ಬೆನ್ನುರಿ, ಬೆನ್ನಿಗೆ ಏನಾರ ಪೆಟ್ಟು ಬಿದ್ದು, ನಮ್ಮ ವಟೆಬ್ರ ಅಂತ ಏನು ಹೇಳ್ತೀವಿ, ಬೆನ್ನುಮೂಳೆಗೆ ಏಟಾಗಿ ಆದರೆ ಅಲ್ಲಿ ಬ್ಲಾಕ್ ಆಗ್ಬೋದು, ಇಲ್ಲ ತಲೆಗೆ ಪೆಟ್ಟು ಬಿದ್ದು, ತಲೆಗೆ ಆಕ್ಸಿಡೆಂಟ್ ಆಗಿ, ಇಲ್ಲ ಬಿಲ್ಡಿಂಗ್ ಮೇಲಿಂದ ಬಿದ್ದು, ಆಟ ಆಡುವಾಗ ಕಾಂಪೌಂಡ್ ಮೇಲಿಂದ ಬಿದ್ದು, ಏಟು ಬಿದ್ದು, ಆವಾಗೂ ಬ್ಲಾಕ್ ಆಗ್ಬೋದು. ಈ ಎಲ್ಲ ಕಾರಣಗಳಿಂದ ಬ್ಲಾಕ್ ಏನಾರ ಆದಾಗ ಅದು ಬ್ರೈನ್ ಒಳಗಿರ್ತಕ್ಕಂಥ ಈ CSF ನೀರು ಹಿಂದೆ ಮುಂದೆ ಸರಾಗವಾಗಿ ಸಂಚಾರ ಮಾಡೋಕ್ಕಾಗ್ದಲೆ ತಲೆ ದೊಡ್ಡದಕ್ಕಂತ ಹೋಗುತ್ತೆ. ಇದು ಮಕ್ಕಳಲ್ಲಿ, ಚಿಕ್ಕ ಮಕ್ಕಳಲ್ಲಿ ತಲೆ ದೊಡ್ಡದಾಗ ಅದು ಸಹಜ. ಯಾಕಪ್ಪ ಅಂದ್ರೆ ಅವಾಗ ಇನ್ನೂ ನೆತ್ತಿ ಕೂಡಿರಲ್ಲ, ಸೊ ತಲೆ ದೊಡ್ಡದಾಗಕ್ಕೆ ಅವಕಾಶ ಇರುತ್ತೆ. ಅದೇ ಆದರೆ ದೊಡ್ಡವರು ನಾವೆಲ್ಲ ನೆತ್ತಿ ಕೂಡಿದೆ, ನಮಗಾದರೆ ಈ ಥರ ತಲೆ ದೊಡ್ಡದಾಗಕ್ಕೆ ಚಾನ್ಸ್ ಇಲ್ಲ, ನಮಗೆ ಗೊತ್ತಾಗಲ್ಲ. ಈ ಥರದ್ದು ತಲೆ ದೊಡ್ಡದಾಗಲ್ಲ, ಅವಾಗ ನಮಗೆ ಇನ್ನು ಬೇರೆ ಥರದ್ದು ಬ್ರೈನ್ ಕಂಪ್ರೆಷನ್ ಇಂಜುರೀಸು, ಇಲ್ಲ ಬ್ರೈನ್ ಸ್ಟೆಮ್ ಕಂಪ್ರೆಷನ್ ಸಿಂಪ್ಟಮ್ಸು ಬರುತ್ತೆ ದೊಡ್ಡವರಲ್ಲಿ. ಆದರೆ ಚಿಕ್ಕ ಮಗುವಲ್ಲಿ ಇನ್ನೂ ನೆತ್ತಿ ಕೂಡಿರಲ್ಲ, ಅದು 9 ತಿಂಗಳಿಂದ 1.5 ವರ್ಷದವರೆಗೂ ಟೈಮ್ ಇರುತ್ತೆ. ಅದಕ್ಕೆ ಮಗುಗೆ ಏನಾಗುತ್ತೆ, ಈ ಬ್ಲಾಕ್ ಆಗಿಬಿಟ್ರೆ ತಲೆ ದೊಡ್ಡದಕ್ಕಂತ ಹೋಗುತ್ತೆ. ಸೊ ಇದನ್ನು ಪತ್ತೆ ಹಚ್ಚೋದು ಹೆಂಗೆ ಅಂತ ತಿಳ್ಕೊಳ್ಳೋಣ. ಸೊ ನೀವು 20 ವಾರಗಳ ಪ್ರೆಗ್ನೆಂಟ್ ಆದಾಗ ಅಂದರೆ 5ನೇ ತಿಂಗಳಲ್ಲಿ ಅನಾಮಲಿ ಸ್ಕ್ಯಾನ್ ಅಂತ ಮಾಡ್ತಾರೆ. ಆ ಥರ ಏನಾರು ಐತೆ ಅಂತ ಕಂಡುಹಿಡಿಯೋಕೆ ನೋಡ್ತಾರೆ, ಟ್ರೈ ಮಾಡ್ತಾರೆ. ತಲೆ ಏನಾದ್ರು ದೊಡ್ಡದು ಕಾಣ್ತದೆ, 20 ವಾರಕ್ಕೆ ಎಷ್ಟಿರಬೇಕು, ಇದಕ್ಕೆ ಭ್ರೂಣಕ್ಕೆ ಅಷ್ಟಿದೆಯಾ ತಲೆಯಲ್ಲಿ ಇಲ್ವಾ ಅಂತ ಅವ್ರು ನೋಡ್ತಾರೆ. ಮತ್ತು ಸ್ಪೈನಲ್ ಕಾರ್ಡ್ ಅಂತ ಏನು ಹೇಳಿದೆ, ಬೆನ್ನುಹುರಿ ಅದನ್ನು ಚೆಕ್ ಮಾಡ್ತಾರೆ. ಅಲ್ಲಿ ಏನಾರು ಈ ಥರ ಹೇಳಿದ್ನಲ್ಲ, ಮೆನಿಂಗೋಸಿಲ್ಲು, ಮೆನಿಂಗೋ ಮೈಲೋಸಿಲ್ಲು, ನ್ಯೂರಲ್ ಟ್ಯೂಬಲ್ ಡಿಫೆಕ್ಟ್ ಇದಾವೆ ಅಂತ ಕಂಡುಹಿಡಿತಾರೆ. ಇದ್ದರೆ ಹೇಳ್ತಾರೆ, ಅವಾಗಲೇ ತುಂಬ ಸಿವಿಯರ್ ಇತ್ತು, ಭಾಳ ತೊಂದರೆ ಇತ್ತು ಅಂದರೆ ಅವಾಗಲೇ ಈ ಮಗು ಹುಟ್ಟಿದ ಮೇಲೆ ತುಂಬ ವಿಕಲಾಂಗ ಆಗ್ಬೋದು, ಇಲ್ಲ ಬದುಕೋ ಚಾನ್ಸ್ ಕಮ್ಮಿ ಅಂದರೆ ಅಬಾರ್ಷನ್ ಮಾಡಿಸ್ರಿ ಅಂತಂದು ಹೇಳ್ತಾರೆ ಕೆಲವು ಸರಿ. ಮತ್ತು ಕೆಲವು ಸರಿ ಗೊತ್ತಾಗದೆ ಹುಟ್ಟಿದ ಮೇಲೆ ಬಂತಪ್ಪ ಅಂದರೆ ಆವಾಗ ಗೊತ್ತಾಗುತ್ತೆ, ಆವಾಗ ಪರೀಕ್ಷೆ ಮಾಡಿಬಿಟ್ಟು ಕಂಡುಹಿಡಿಬೇಕಾಗತ್ತೆ. ಸೊ ಇದನ್ನು ಕಂಡುಹಿಡಿಯೋದು ಹೇಗೆ, ಈ ಮೊದಲೇ ಹೇಳ್ದಂಗೆ ಸ್ಕ್ಯಾನಲ್ಲಿ ಗೊತ್ತಾಗ್ಬೋದು, ಇಲ್ಲ ಮಗು ಹುಟ್ಟಿದ ಮೇಲೆ ತಂದೆ ತಾಯಿಗಳು ತಲೆ ದೊಡ್ಡದಿದೆ ಅಂತ ನೋಟಿಸ್ ಮಾಡ್ಬೋದು, ಇಲ್ಲ ಮಕ್ಕಳು ಇದ್ದರೆ ಯಾರ ಕರೆಸಿದ್ರೆ ಹೆರಿಗೆ ಟೈಮಲ್ಲಿ ಅವ್ರು ಚೆಕ್ ಮಾಡಿಬಿಟ್ಟು ತಲೆ ದೊಡ್ಡ ಕಾಣುತ್ತೆ ಅಂತ ಹೇಳ್ಬೋದು. ಈ ಮಗು ನೋಡಿದ ತಕ್ಷಣವೇ ಗೊತ್ತಾಗುತ್ತೆ, ತಲೆ ಮೈ ಕೈ ಕಾಲುಗಳಿಗೆ ಹೋಲಿಸಿದ್ರೆ ಅದು ಸಣ್ಣ ಇರುತ್ತೆ, ತಲೆ ಮಾತ್ರ ದೊಡ್ಡದಿರುತ್ತೆ, ಮತ್ತು ನೆತ್ತಿನೂ ತುಂಬ ಅಗಲ ಇರುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಕೆಲವು ಸರಿ ಜನ್ಮದತ್ವವಾಗಿ ತಲೆ ದೊಡ್ಡದಿದ್ದಾಗ ಅವ್ರ ಫ್ಯಾಮಿಲಿಯಲ್ಲಿ ದೊಡ್ಡ ತಲೆ ಯಾರಿದ್ದರೆ ಮಗು ತಲೆನೂ ದೊಡ್ಡದಿರ್ಬೋದು, ಇಲ್ಲ IUGR ಬೇಬಿ ಅಂತ ಹೇಳ್ತೀವಿ. IUGR ಅಂದರೆ ಅದು ಮಗುಗೆ ತಾಯಿ ಹೊಟ್ಟೆ ಒಳಗೆ ಆಹಾರ ಸರಿಯಾಗಿ ಸಿಗದೆ ಕರಳು ಬಳ್ಳಿ ಮೂಲಕ ಬ್ರೈನ್ ಮಾತ್ರ ಬೆಳೆಯುತ್ತೆ, ಬೇರೆ ಅವಯವಗಳು ಚಿಕ್ಕಿರ್ತವೆ. ಅದಕ್ಕಿದಕ್ಕೂ ಕನ್ಫ್ಯೂಸ್ ಆಗಬಾರ್ದು, ತಲೆಯಲ್ಲಿ ನೀರು ತುಂಬಿಕೊಳ್ಳೋದೇ ಬೇರೆ, IUGR ಬೇಬಿನೇ ಬೇರೆ. ಅಲ್ಲಿ ಬ್ರೈನ್ ಎಲ್ಲ ನಾರ್ಮಲ್ ಇರುತ್ತೆ ಆ ಬೇಬಿಸಲ್ಲಿ. ನಿಮಗೆ ಗೊತ್ತಾಗದೆ ಹೋದರೆ ವೈದ್ಯರ ಹತ್ರ ಕರ್ಕೊಂಡು ಹೋದರೆ ಅವ್ರು ಹೇಳ್ತಾರೆ ಇದು IUGR ಬೇಬಿನ, ಇಲ್ಲಿ ತಲೆಯಲ್ಲಿ ನೀರು ತುಂಬಿಕೊಂಡಿರೋದು ಅಂತ. ಸೊ ಹುಟ್ಟಿದ ತಕ್ಷಣ ತಲೆ ಸ್ವಲ್ಪ ದೊಡ್ಡದು ಅನಿಸ್ಬೋದು, ಹೋಗ್ತಾ ಹೋಗ್ತಾ ವಿತಿನ್ 2-3 ತಿಂಗಳಲ್ಲಿ ತುಂಬ ದೊಡ್ಡದು ಅನಿಸುತ್ತೆ. ಮತ್ತು ನಿಮ್ಮ ಕಣ್ಣುಗಳು ನೋಡಬೇಕು, ಮಗು ಕಣ್ಣು ಅಬ್ಸರ್ವ್ ಮಾಡಿರಿ ನೀವು. ನಮ್ಮ ಕಣ್ಣುಗಳು ಈ ಕಪ್ಪು ಗುಡ್ಡೆಗಳು ಇದಾವಲ್ಲ ಎರಡು, ನಮ್ಮ ರೆಪ್ಪೆ ಏನಿದೆ ಮೇಲ್ಭಾಗದ ರೆಪ್ಪೆ ಅದನ್ನು ಮುಚ್ಚುತ್ತವೆ ಆ್ಯಕ್ಚುಲಿ. ಆದರೆ ಈ ಥರ ತಲೆಯಲ್ಲಿ ನೀರು ತುಂಬಿಕೊಂಡಿರ್ತಕ್ಕಂಥ ಮಗುವಿಗೆ ಕಣ್ಣಿನ ಮೇಲ್ಭಾಗದ ಬಿಳಿ ಭಾಗ ಕಾಣುತ್ತೆ, ಅಂದರೆ ಕಣ್ಣು ಒಂಥರ ಸಮುದ್ರದಲ್ಲಿ ಮುಳುಗ್ತಿದ್ದಾವೆ ಅನ್ನೋ ಥರ ಕಾಣುತ್ತೆ. ಮೇಲ್ಭಾಗ ಕಪ್ಪು ಗುಡ್ಡೆ ಮೇಲ್ಭಾಗ ಬಿಳಿ ಭಾಗ ಕಾಣಲ್ಲ ನಮಗೆ, ಆದರೆ ಈ ಮಕ್ಕಳಲ್ಲಿ ಕಾಣುತ್ತೆ. ಅದಕ್ಕೆ ಸನ್ಸೆಟ್ ಸೈನ್ ಅಂತಾರೆ. ಆ ಥರ ಏನಾರು ಇದ್ದರೆ ಇಂಪಾರ್ಟೆಂಟು, ಮಗು ಕಣ್ಣು ಗುಡ್ಡೆಗಳು ರೆಪ್ಪೆ ಮುಚ್ಚಲ್ಲ ಮೇಲೆ, ಅದ್ರ ಕೆಳ ಕಣ್ಣು ಕಪ್ಪು ಭಾಗದ ಮೇಲೆ ಬಿಳಿ ಭಾಗ ಕಾಣ್ತದೆ ಅಂದರೆ ತಲೆ ದೊಡ್ಡದಿದೆ ಅಂತ ಅರ್ಥ. ಅನುಮಾನ ಇದ್ದರೆ ತಜ್ಞ ವೈದ್ಯರ ಬಳಿಗೆ ಕರ್ಕೊಂಡೋಗಿ ತೋರಿಸ್ಬೇಕು. ಮತ್ತು ಆ ಮಗುವಿನ ಬೆಳವಣಿಗೆ ಅಂದರೆ ದೈಹಿಕ ಬೆಳವಣಿಗೆ ಚೆನ್ನಾಗಿರ್ತದೆ, ಆದರೆ ಕಲಿಕೆಯಲ್ಲಿ ಹಿಂದುಳಿತದೆ. ಮಗು ನಿಮ್ಮನ್ನು 1.5 ತಿಂಗಳಿಗೆ ಮುಖ ನೋಡಿ ನಗ್ಬೇಕು, ಅದನ್ನು ಮಾಡದೇ ಇರ್ಬೋದು. ಆಮೇಲೆ ಕತ್ತು ನಿಲ್ಲಬೇಕು, 3 ತಿಂಗಳಿಗೆ ನಿಲ್ಲದೆ ಇರ್ಬೋದು. ಮತ್ತು ಬೇರೆ ಮಗ್ಲಾಗೋದು ಅವನ್ನೆಲ್ಲ ಕಲಿಬೇಕು, ಅವೆಲ್ಲ ನಿಧಾನ ಆಗ್ಬೋದು. ಸೊ ಆ ಥರ ನಿಮಗೆ ಅನುಮಾನ ಇದ್ದರೆ ತೋರಿಸ್ಬೇಕು ತಜ್ಞ ವೈದ್ಯರ ಮಕ್ಕಳ ವೈದ್ಯರ ಬಳಿ. ಇದಕ್ಕೆ ಪರಿಹಾರ ಏನಪ್ಪ ಅಂದರೆ ಏನು ಕಾರಣ ಅಂತ ಕಂಡುಹಿಡಿದು ಆ ಕಾರಣಕ್ಕೆ ಪರಿಹಾರ ಕೊಡಬೇಕು. ಮತ್ತು ಕೆಲವು ಟೈಮು ಇದಕ್ಕೆ ಶಸ್ತ್ರಚಿಕಿತ್ಸೆ ಅವಶ್ಯಕತೆಯೂ ಇರ್ತದೆ.
ಸೊ ಆದ್ದರಿಂದ ನಿಮ್ಮ ಮಗುಗೆ ಏನಾರ ಭಾಳ ದೊಡ್ಡ ತಲೆ ಇದೆ, ಈ ಥರ ಸಮಸ್ಯೆ ಇದು, ಏನಾರ ಅನುಮಾನ ಇದ್ದರೆ ತಲೆಯಲ್ಲಿ ನೀರು ತುಂಬಿಕೊಂಡಿರ್ಬೋದು ಅಂತ ಒಂದು ನಿಮ್ಮ ವಿಚಾರ ಗಮನದಲ್ಲಿರಲಿ. ತಕ್ಷಣವೇ ನೀವು ಅನುಮಾನ ಪರೀಕ್ಷೆಗೆ ಹತ್ತಿರದ ತಜ್ಞ ವೈದ್ಯರ ಮಕ್ಕಳ ತಜ್ಞರ ಬಳಿ ಪರೀಕ್ಷೆ ಮಾಡಿಸಿ. ಅವರು ಅದನ್ನು ಪರೀಕ್ಷೆ ಮಾಡಿ ತಲೆ ಸುತ್ತಳತೆ ಎಷ್ಟು ಅಂತ ನೋಡ್ತಾರೆ. ಯೂಶ್ವಲಿ ಹುಟ್ಟಿದಾಗ ಮಗು ದಿನ ತುಂಬಿಟ್ಟು ಹುಟ್ಟಿದ ಮಗು 2.5 ಕೆಜಿಯಿಂದ 4 ಕೆಜಿ ತೂಕ ಇರ್ತದೆ, ಮತ್ತು ತಲೆ ಸುತ್ತಳತೆ 33 ರಿಂದ 35 ಸೆಂಟಿಮೀಟ್ರ್ ಇರ್ತದೆ. ಸೊ ಹುಟ್ಟಿದಾಗಲೇ ಮಗು ತಲೆ ಸುತ್ತಳತೆ 35 ಸೆಂಟಿಮೀಟ್ರಿಗಿಂತ ದೊಡ್ಡದಿತ್ತಂದರೆ ಅದು ದೊಡ್ಡ ತಲೆ ಅಂತ ಅರ್ಥ. ಆ ಥರ ಏನಾರು ಕಂಡು ಬಂದರೆ ತಜ್ಞ ವೈದ್ಯರ ಬಳಿ ಸಲಹೆ ಪಡಿಬೇಕಾಗತ್ತೆ. ಅವರು ಮುಂದೆ ಸ್ಕ್ಯಾನು, ಕ್ರೇನಿಯಲ್ ಅಲ್ಟ್ರಾಸೌಂಡ್ ಸ್ಕ್ಯಾನು, CT ಸ್ಕ್ಯಾನು, MRI ಏನು ಬೇಕು ನೋಡಿ ಕಾರಣ ಪತ್ತೆ ಹಚ್ಚಿ ಅದಕ್ಕೆ ಚಿಕಿತ್ಸೆ ಮಾಡ್ತಾರೆ. ಅದಕ್ಕೆ ಮೆಡಿಕಲ್ ಚಿಕಿತ್ಸೆ ಆಗುತ್ತೆ, ಮತ್ತು ಶಸ್ತ್ರಚಿಕಿತ್ಸೆನೂ ಬೇಕಾಗ್ಬೋದು. ಈ ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಏನಾದರೂ ಕಾಮೆಂಟ್ಸ್ ಇದ್ದರೆ ಹಾಕಿ, ಪ್ರಶ್ನೆಗಳಿದ್ದರೆ ನನ್ನನ್ನು ಕೇಳಿ. ಧನ್ಯವಾದಗಳು.